ಗೀತಾ ಸಂಸಾರ ಸಂತೆಗೆ ಸ್ವಾಗತ. ಥಂಡಿ, ಶೀತ, ಕಫ, ಕೆಮ್ಮು, ಅಲರ್ಜಿ ಮತ್ತು ಒಣ ಕಫ, ಒಣ ಕೆಮ್ಮು ಅಂತೀವಲ್ಲ, ಇದೆಲ್ಲದೂ ಕಡಿಮೆ ಆಗುತ್ತೆ ಈ ಮನೆಮದ್ದು ಮಾಡೋದ್ರಿಂದ. ಈ ಮನೆಮದ್ದು ತುಂಬಾ ಈಸಿ ಮತ್ತು ಅಷ್ಟೇ ರುಚಿ ಇರುತ್ತೆ ತಿನ್ನಲಿಕ್ಕೆ. ಅಷ್ಟೇ ನಿಮಗೆ ಈ ಬಂದಂಥ ಥಂಡಿ, ಶೀತ, ಕಫ, ಒಣ ಕೆಮ್ಮು ಈ ಥರ ಎಲ್ಲ ಇರುತ್ತಲ್ಲ, ಇದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಮೂಗಿನಿಂದ ಸೋರ್ತಾ ಇದ್ದರೆ ಅದು, ಅಲರ್ಜಿ ಪ್ರಾಬ್ಲಮ್ ಇದ್ರೂ ಕಡಿಮೆ ಆಗುತ್ತೆ. ಮತ್ತು ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮಲಬದ್ಧತೆ ಇದೆಲ್ಲ ಕಡಿಮೆ ಆಗುತ್ತೆ. ನಾವು ಶೀತ ಥಂಡಿ ಅಂದರೆ ಯಾವಾಗಲೂ ತಕ್ಷಣ ಒಂದು ಮಾತ್ರೆ ತೊಗೊಂಡ್ಬಿಡ್ತೀವಿ. ಅದು ಏನಾಗುತ್ತೆ ಅಂದರೆ ಶೀತ ಥಂಡಿ ಕಂಪ್ಲೀಟಾಗಿ ಕ್ಯೂರ್ ಆಗೋದಿಲ್ಲ. ಯಾಕಂದರೆ ಮಾತ್ರೆ ತಿಂದ ತಕ್ಷಣ ಮೂಗಿಂದ ಸೋರೋದು ಕಡಿಮೆ ಆಗುತ್ತೆ, ಆದರೆ ಅಲ್ಲಿ ಏನಾಗುತ್ತೆ, ಕಫ ಕಟ್ಟಲಿಕ್ಕೆ ಶುರುವಾಗುತ್ತೆ. ಆದರೆ ಈ ರೀತಿ ಮನೆಮದ್ದು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಈ ಥರ ಪ್ರಾಬ್ಲಮ್ ಉಂಟಾಗೋದಿಲ್ಲ. ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ರೀತಿಯಲ್ಲಿ ನಿಮಗೆ ಥಂಡಿ, ಶೀತ, ನೆಗಡಿ, ಕೆಮ್ಮೆಲ್ಲ ಕರೆಕ್ಟಾಗಿ ಪರ್ಮನೆಂಟಾಗಿ ವಾಸಿಯಾಗತ್ತೆ. ಹಾಗಾದರೆ ಆ ಸೂಪರ್ ಆದಂಥ ಮನೆಮದ್ದು ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವು ಒಂದು ಲೈಕ್ ಕೊಡಲೇಬೇಕು. ಯಾಕಂದರೆ ನಿಮ್ಮ ಅಮೂಲ್ಯವಾದಂಥ ಲೈಕ್ ನನಗೆ ಉತ್ತಮವಾದಂಥ ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್ ಕೊಡುತ್ತೆ. ಜೊತೆಗೆ ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದಂತೂ ಮರೀಲೇಬೇಡಿ. ಯಾಕಂದರೆ ನಾನು ರಿಲೀಸ್ ಮಾಡಿದಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಾಗಿರಬೇಕು ಆ ಮನೆಮದ್ದು ಯಾವುದು ಅಂಥೇಳಿ. ವೀಳ್ಯದೆಲೆ ಅಂತೂ ನಿಮಗೆ ಎಲ್ಲರ ಮನೇಲೂ ವೀಳ್ಯದೆಲೆ ಎಲೆ, ಅಡಿಕೆ ಎಲ್ಲ ಹಾಕ್ಕೊಳ್ತಾ ಇರ್ತಾರೆ. ಆದರೆ ಇದರಲ್ಲಿ ಅಂಥ ಮಹತ್ವ ಗುಣ ಇದೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಇಲ್ಲಿ ನಾನು ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆಯಲ್ಲಿ ಕ್ಯಾಲ್ಶಿಯಂ ಇದೆ, ಕೆರೋಟಿನ್ ಇದೆ, ಥೈಮಿನ್ ಇದೆ, ಮತ್ತು ವಿಟಮಿನ್ ಸಿ ಇದೆ. ತುಂಬಾ ನ್ಯೂಟ್ರಿಯೆಂಟ್ಸ್ ವೀಳ್ಯದೆಲೆ ಬಗ್ಗೆ ಇನ್ನೂ ಉತ್ತಮವಾದಂಥ ಉಪಯೋಗ ನಮಗಿದೆ. ನಿಮಗೆ ಸುಮ್ಮನೆ ಗೊತ್ತಿರಲಿ ಅಂತ ಹೇಳಿ ವೀಳ್ಯದೆಲೆ ಬಗ್ಗೆ ಹೇಳ್ತೀನಿ. ಇದು ಆ್ಯಂಟಿ ಡಯಾಬಿಟಿಕ್ ಏಜೆಂಟ್ ಆಗಿದೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಮತ್ತು ಆ್ಯಂಟಿ ಕ್ಯಾನ್ಸರ್ ಏಜೆಂಟ್ ಆಗಿದೆ, ಆ್ಯಂಟಿ ಅಸ್ಥೆಮೆಟಿಕ್ ಆಗಿದೆ. ಓವರಾಲ್ ಹೆಲ್ತನ್ನು ಇಂಪ್ರೂವ್ ಮಾಡುವಂಥ ಗುಣ ವೀಳ್ಯದೆಲೆಯಿದೆ. ವೀಳ್ಯದೆಲೆನ ನಾವು ಡೈಲಿ ತೊಗೊಳ್ಬೇಕು. ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ, ನಿಮಗೆ ಅದರ ಲಿಂಕ್ ಬೇಕಾದರೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡ್ಕೊಳ್ಳಿ. ಹಾಗಿದ್ದಾಗ ವೀಳ್ಯದೆಲೆನ ನಾವು ಬಳಸ್ಬಿಟ್ಟು ಶೀತ, ಕೆಮ್ಮು, ನೆಗಡಿ, ಕಫ ಈ ಥರ ಎಲ್ಲ ಪ್ರಾಬ್ಲಮನ್ನು ಆರಾಮಾಗಿ ಕಡಿಮೆ ಮಾಡ್ಕೋಬೋದು. ಆದರೆ ಅದಕ್ಕೆ ಬಳಸುವಂಥ ಪದಾರ್ಥಗಳು ಅಂದರೆ ವೀಳ್ಯದೆಲೆ ಜೊತೆಗೆ ಯಾವ್ದು ತೊಗೋಬೇಕು ಅನ್ನೋದು ಇಂಪಾರ್ಟೆಂಟು. ಇವಾಗ ನಾವು ವೀಳ್ಯದೆಲೆ ಜೊತೆಗೆ 1 ಸ್ಪೂನ್ ಅಜ್ವಾನ ಅಥವಾ ಓಂಕಾಳನ್ನು ತೊಗೋಬೇಕು. ನೋಡಿ, ಓಂಕಾಳು ತುಂಬಾ ಹೆಲ್ತಿಗೆ ಒಳ್ಳೆಯದು. ಇದು ನಮ್ಮ ಶೀತ, ಥಂಡಿ ಆಗಿದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಮತ್ತು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ. ಕಫ ಕಟ್ಟಿದರೆ ಕಫವನ್ನು ಕರಗಿಸುವಂಥ ಗುಣ ಇದೆ. ಕಫ ಗಟ್ಟಿ ಮಾಡೋದಿಲ್ಲ, ಕಫವನ್ನು ಕರಗಿಸುವಂಥ ಗುಣ ಇದೆ. ಮತ್ತು ಇದನ್ನು ತೊಗೊಳ್ತಾ ಇದ್ರೆ ಯಾರಿಗೆ ಶೀತ ಆಗಿರುತ್ತೋ ಬಾಡಿ ಹೀಟ್ ಮಾಡುತ್ತೆ. ಹೀಗೆ ತುಂಬಾ ಅಜ್ವಾನದಲ್ಲಿ ಉತ್ತಮವಾದಂಥ ಗುಣಗಳು ಇದೆ. ಇವಾಗ ನಾವು 1 ಸ್ಪೂನ್ ಓಂಕಾಳನ್ನು ತೊಗೊಳ್ಳೋಣ. ನೋಡಿ, ಓವಿನ ಕಾಳು ಅಂತಾರೆ, ಇಲ್ಲ ಅಜ್ವಾನ ಅಂತಾರೆ, ಇಂಗ್ಲೀಷಲ್ಲಿ ಕೇರಮ್ ಸೀಡ್ಸ್ ಅಂತ ಹೇಳ್ತಾರೆ. 1 ಸ್ಪೂನ್ ಓವಿನ ಕಾಳನ್ನು ತೊಗೊಂಡಿದ್ದೀನಿ. ಇವಾಗ ವೀಳ್ಯದೆಲೆ ಮತ್ತು ಓವಿನ ಕಾಳು 2 ಪದಾರ್ಥ ಸೇರ್ತು. ನಾವು ಇವೆರಡನ್ನೇ ಬೇಕಾದರೆ ತಿನ್ಬೋದು. ಇದ್ರ ಜೊತೆಗೆ ನಾವು ಇವಾಗ ಒಂಥರ ನಿಮಗೆ ಟೇಸ್ಟ್ ಕೊಡಬೇಕು ಮತ್ತು ನಿಮಗೆ ಒಳ್ಳೆ ಹೆಲ್ದಿ ಅನಿಸ್ಬೇಕು. ಅದಕ್ಕೋಸ್ಕರ 1 ಸ್ಪೂನ್ ಜೇನುತುಪ್ಪವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಆವಾಗ ತುಂಬಾ ತಿನ್ನೋಕ್ಕೆ ರುಚಿನೂ ಇರುತ್ತೆ. ಜೇನುತುಪ್ಪ ಅಂತೂ ಥಂಡಿ, ಶೀತ, ಕಫ ಅದಕ್ಕೆಲ್ಲ ತುಂಬಾ ಒಳ್ಳೆಯದು. 1 ಸ್ಪೂನ್ ಜೇನುತುಪ್ಪವನ್ನು ಇದಕ್ಕೆ ನಾವು ಇವಾಗ ಮಿಕ್ಸ್ ಮಾಡೋಣ. ಜೇನುತುಪ್ಪ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಪ್ರಕೃತಿಯಲ್ಲಿ ಸಿಗುವಂಥ ಅಮೂಲ್ಯವಾದಂಥ ಅಮೃತ ಅಂತಲೇ ಹೇಳ್ಬೋದು. ನೀವು ಆದಷ್ಟು ಜೇನುತುಪ್ಪವನ್ನು ಪ್ಯೂರ್ ಆದಂಥ ಜೇನುತುಪ್ಪ ತೊಗೊಳ್ಳಿ. ಎಲ್ಲಿ ಸಿಗುತ್ತೋ ಅಲ್ಲಿ ಸೆಲೆಕ್ಷನ್ ಮಾಡಿ ಇಟ್ಕೊಂಡ್ರೆ ಮನೇಲಿ ವರ್ಷಗಟ್ಟಲೆ ಇದ್ದರೂ ಹಾಳಾಗೋದಿಲ್ಲ. ನೋಡಿ, ನಾನಿಲ್ಲಿ 1 ಸ್ಪೂನ್ ಜೇನುತುಪ್ಪ ತೊಗೊಂಡಿದ್ದೀನಿ. ನೀವು ಎಷ್ಟು ರುಚಿ ಬೇಕೋ ಅಷ್ಟು, ಬೇಕಾದರೆ 1.5 ಸ್ಪೂನ್ ಬೇಕಾದರೆ ಜೇನುತುಪ್ಪ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಿ ಜೇನುತುಪ್ಪನ. ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಥರ. ಶುಗರ್ ಇದ್ದವರು ಹನಿನ ಬೇಕಾದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ಥರ ನೀಟಾಗಿ ಪ್ಯಾಕ್ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು ನೀವು ಬಾಯಿಗೆ ಹಾಕ್ಕೊಂಡು ನಿಧಾನವಾಗಿ ಅಗಿದು ತಿನ್ನಬೇಕು. ಚೆನ್ನಾಗಿ ರಸ ಅಂದರೆ ನೀಟಾಗಿ ಮಿಕ್ಸ್ ಆಗಬೇಕು. ಬಾಯಲ್ಲಿ ಚೆನ್ನಾಗಿ ಅಗಿದ್ಬಿಟ್ಟು ಅದರ ರಸವನ್ನು ನಿಧಾನವಾಗಿ ನೀವು ತಿಂತಾ ಬಂದರೆ, ಗಂಟ್ಲು ಕೆರೆತಾ ಇದ್ದರೆ ಮತ್ತು ಗಂಟ್ಲಲ್ಲಿ ಕಫ ಕಟ್ಟಿದರೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ಈ ಥರ ವೀಳ್ಯದೆಲೆನ ಡೈಲಿ 3 ಟೈಮ್ಸ್ ತಿನ್ಬೋದು. ಅಂದರೆ ತುಂಬ ಶೀತ ಇತ್ತು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ತಿನ್ನಿ, ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ ತಿನ್ನಿ, ರಾತ್ರಿ ಊಟ ಆಗಿ ಮಲಗುವಾಗ ಈ ಮೆಥಡನ್ನು ಮಾಡಿ.
ಇದು ಯಾವುದೇ ರೀತಿಯ ಇದರಿಂದ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಿಮಗೆ ಶೀತ ಥಂಡಿ ಸ್ಟಾರ್ಟ್ ಆಗತ್ತೆ ಅನ್ನುವಾಗ ಈ ಮೆಥಡನ್ನು ನೀವು ಮಾಡಿದ್ರೆ ಬೇಗ ನಿಮಗೆ ತಕ್ಷಣ ನಿಮಗೆ ಶೀತ ಥಂಡಿ ಆಗೋದು, ಗಂಟ್ಲು ಕೆರೆತ ಆಗೋದು ಅದೆಲ್ಲ ಕಡಿಮೆ ಆಗುತ್ತೆ. ಇದೇ ಮನೆಮದ್ದನ್ನು ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ, ಎದೆಯಲ್ಲಿ ಕಫ ಕಟ್ಟಿದರೆ ಮತ್ತು ತುಂಬ ಗಂಟ್ಲು ಕಿರಿಕಿರಿ ಆಗ್ತಿದ್ರೆ ಇದೇ ವಿಧಾನವನ್ನು ಮಾಡ್ಬೋದು. ಇದೇ ಪದಾರ್ಥಗಳನ್ನು ಬಳಸ್ಬೋದು. ಆದರೆ ಮಾಡುವಂಥ ವಿಧಾನ ಬೇರೆ ಇರುತ್ತೆ. ಮೆಥಡ್ ಏನಪ್ಪ ಅಂದರೆ ವೀಳ್ಯದೆಲೆ ಮತ್ತು ಓವಿನ ಕಾಳನ್ನು ನೀವು ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗಿಬೇಕು. ಆ ರಸಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಸ್ಪೂನ್ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಲಿಕ್ಕೆ ಅಂದರೆ ಮಕ್ಕಳಿಗೆ ತಿನ್ನಿಸ್ಬೇಕು. ಆವಾಗ ಕಡಿಮೆ ಆಗುತ್ತೆ. ಅಂದರೆ ಡೈಲಿ 2 ಟೈಮ್ಸ್ ಮಾಡಬೇಕು. ಇನ್ನು ಯಾರಿಗೆ ವಿಪರೀತ ಗ್ಯಾಸ್ ಆಗ್ತಾ ಇರುತ್ತೆ, ಎಸಿಡಿಟಿ ಆಗ್ತಿರುತ್ತೆ, ತಿಂದಂಥ ಆಹಾರ ಚೆನ್ನಾಗಿ ಡೈಜೆಷನ್ ಆಗ್ತಿರೋದಿಲ್ಲ ಅಂಥವರು ಸೇಮ್ ಇದೇ ಮೆಥಡನ್ನು ಫಾಲೋ ಮಾಡಿ. ಅಂದರೆ ಊಟ ಆದ ತಕ್ಷಣ, ತಿಂಡಿ ತಿಂದ ತಕ್ಷಣ ಈ ಮೆಥಡನ್ನು ಫಾಲೋ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಹೊಟ್ಟೆ ಹಸುವಾಗತ್ತೆ, ತುಂಬಾ ನಿಮಗೆ ಈ ಜೀರ್ಣಶಕ್ತಿ, ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಉಪಯೋಗ ವೀಳ್ಯದೆಲೆಯಲ್ಲಿ ಇದೆ ಅಂತ ಹೇಳಿಬಿಟ್ಟು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.